ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಾನು ಈ ವಿಡಿಯೋದಲ್ಲಿ ಇನ್ನೊಂದು ರೆಸಿಪಿ ತೋರಿಸ್ತಾ ಇದ್ದೀನಿ. ಅದು ಬಂದುಬಿಟ್ಟು ಸ್ವೀಟು ಕ್ಯಾರೆಟ್ ಹಲ್ವಾ. ಯೂಶ್ವಲಿ ಕ್ಯಾರೆಟ್ ಹಲ್ವಾ ಬರೀ ಸಕ್ಕರೆ ಹಾಕ್ಬಿಟ್ಟು ಮಾಡಿರ್ತಾರೆ. ನಾನಿಲ್ಲಿ ಖರ್ಜೂರದ್ದು ಪೇಸ್ಟ್ ಹಾಕ್ಬಿಟ್ಟು ಮಾಡಿದ್ದೀನಿ ಸ್ವಲ್ಪ. ಸೊ ನೀವುಗಳು ಸಹ ಮಾಡಿ, ಇದು ಈ ಥರ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಆ್ಯಂಡ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಕ್ಯಾರೆಟ್ ಹಲ್ವಾ ಹೇಗೆ ಮಾಡೋದು ಅಂತ ಬನ್ನಿ ತೋರಿಸ್ತೀನಿ. ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ತುಪ್ಪ ಯೂಸ್ ಮಾಡ್ತಾಯಿದ್ದೀನಿ. ಸೊ ನಾನು 2 ಬಟ್ಲು ಕ್ಯಾರೆಟು ತುರಿದಿಟ್ಕೊಂಡಿರೋದಕ್ಕೆ ಇಲ್ಲಿ 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುರಿದಿಟ್ಕೊಂಡಿರೋ 2 ಬಟ್ಲು ಕ್ಯಾರೆಟ್ನ ಫುಲ್ಲು ಅದರಲ್ಲಿರೋ ನೀರಿನ ಅಂಶ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡಿ ತುಪ್ಪದಲ್ಲಿ ಒಂದು 10 ನಿಮಿಷದಷ್ಟು ಚೆನ್ನಾಗಿ ಬಾಡಿಸ್ಕೊಳ್ಳಿ. ಒಂದು 10 ನಿಮಿಷ ಬಾಡಿಸ್ಕೊಂಡು ಆದ ನಂತರ ನಾನಿಲ್ಲಿ 1 ಲೋಟದಷ್ಟು 1 ಬಟ್ಲಷ್ಟು ಹಾಲು ಹಾಕ್ತಾಯಿದ್ದೀನಿ. ಸೊ ನಾನು 2 ಟೇಬಲ್ ಸ್ಪೂನು ತುಪ್ಪಕ್ಕೆ 2 ಬಟ್ಲಷ್ಟು ಕ್ಯಾರೆಟ್ ಹಾಕಿದ್ದೆ ತುರಿದಿರೋದು. ಅದಕ್ಕೆ ನಾನು 1 ಬಟ್ಲಷ್ಟು ಹಾಲು ಹಾಕ್ಬಿಟ್ಟು ಮತ್ತು ಅದು ಫುಲ್ ಮೆತ್ತಗಾಗೋ ತನಕ ನೀವು ಇನ್ನೊಂದು ಸ್ವಲ್ಪ ಬೇಯಿಸ್ಕೊಳ್ಬೇಕು. ಒಂದು 5 ನಿಮಿಷದಷ್ಟು ಬೇಯಿಸ್ಕೊಳ್ಳಿ, ಅದರಲ್ಲಿ ಫುಲ್ ಹಾಲೆಲ್ಲ ಹೋಗೋ ತನಕ. ಆಲ್ಮೋಸ್ಟ್ ಕ್ಯಾರೆಟ್ ಫುಲ್ ಬೆಂದ್ ಆದ ನಂತರ ನಾನಿಲ್ಲಿ 3/4 ಬಟ್ಲಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಸೊ 1 ಬಟ್ಲು 1.5 ಬಟ್ಲು ಹಾಕಿದ್ರೂ ತುಂಬ ಸ್ವೀಟ್ ಆಗುತ್ತೆ. ಸೊ ಅದಕ್ಕೆ ನೀವು 3/4 ಬಟ್ಲಷ್ಟು ಹಾಕ್ಕೊಂಡ್ರೆ ಸಾಕು, ಕ್ಯಾರೆಟೇ ಸ್ವೀಟ್ ಇರುತ್ತೆ. ಸೊ ನಾನಿಲ್ಲಿ ಖರ್ಜೂರದ ಪೇಸ್ಟ್ ಸಹ ಹಾಕ್ತಿರೋದ್ರಿಂದ ಬರೀ 3/4 ಬಟ್ಲು ಹಾಕ್ಕೊಂಡು ಇದು ಫುಲ್ ಕರಗಿ ಇದಾಗೋ ತನಕ ಬಿಡಿ ಒಂದು 5 ನಿಮಿಷ. ಸೊ ಸಕ್ಕರೆ ಫುಲ್ ಆಲ್ಮೋಸ್ಟ್ ಕರಗಿದೆ ಇಲ್ಲಿ. ಸೊ ನಾನು ಇದಕ್ಕೆ 2 ಟೇಬಲ್ ಸ್ಪೂನಷ್ಟು ಖರ್ಜೂರದ ಪೇಸ್ಟ್ ಹಾಕ್ತಾಯಿದ್ದೀನಿ. ನೀವುಗಳು ಹಾಗೆ ಬೇಕಿದ್ರೆ ಸಣ್ಣದಾಗಿ ಖರ್ಜೂರನ ಹೆಚ್ಚಿಬಿಟ್ಟು ಹಾಕ್ಬೋದು, ಅದು ಸಹ ಚೆನ್ನಾಗಿರುತ್ತೆ. ಮತ್ತು ನಾನಿಲ್ಲಿ 1/4 ಬಟ್ಲಷ್ಟು ಕೊಬ್ಬರಿ ಹಾಕ್ತಾಯಿದ್ದೀನಿ, ಒಣ ಕೊಬ್ಬರಿ. ಇದು ಹಾಕೋದ್ರಿಂದ ಸಹ ತುಂಬಾ ಚೆನ್ನಾಗಿರುತ್ತೆ. ಸೊ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಆದ ನಂತರ ನಾನು ಇನ್ನೊಂದು ಬಟ್ಲಲ್ಲಿ 1 ಟೀ ಸ್ಪೂನಷ್ಟು ತುಪ್ಪ ಹಾಕಿಬಿಟ್ಟು ದ್ರಾಕ್ಷಿ ಮತ್ತು ಗೋಡಂಬಿನ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಇದನ್ನು ಲಾಸ್ಟಲ್ಲಿ ಹಲ್ವಾಗಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಗೋಡಂಬಿ ಸಹ ಇದಾಗಿರುತ್ತೆ, ರೋಸ್ಟಾಗಿ ಕ್ರಿಸ್ಪಿಯಾಗಿ. ಫಸ್ಟೇ ಹಾಕೋದ್ರಿಂದ ಕ್ಯಾರೆಟ್ ಜೊತೆಗೆ ಫುಲ್ ಮೆತ್ತೆ ಆಗಿರುತ್ತೆ. ಸೊ ಲಾಸ್ಟಲ್ಲಿ ಹಾಕಿ ಒಗ್ಗರಣೆ ಇದಕ್ಕೆ. ದ್ರಾಕ್ಷಿ ಗೋಡಂಬಿ ಒಗ್ಗರಣೆ ಹಾಕಿದ ನಂತರ ನಾನಿಲ್ಲಿ ಲಾಸ್ಟಲ್ಲಿ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಇದಿಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಸೊ ಸರ್ವ್ ಮಾಡಬೇಕಾದ್ರೆ ನೀವು ಪಿಸ್ತಾ ಮತ್ತು ಬಾದಾಮಿ ಸಹ ಚಿಕ್ಕದಾಗಿ ಹಾಕ್ಬಿಟ್ಟು ಮೇಲೆ ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ನೋಡಿದ್ರಲ್ಲ ಹೇಗಿತ್ತು ಕ್ಯಾರೆಟ್ ಹಲ್ವಾ ಅಂತ. ನೀವುಗಳು ಸಹ ಮಾಡಿ ನೋಡಿ ಆ್ಯಂಡ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಯಾರು ಈ ಫಸ್ಟ್ ಟೈಮ್ ಚಾನಲ್ನ ನೋಡ್ತಿದ್ದೀರಾ ಅವರು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಾನು ವಿಡಿಯೋ ವಾಚ್ ಮಾಡಿದ್ದಕ್ಕೆ ಥ್ಯಾಂಕ್ ಯು.